ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದಿನ ನಿಮ್ಮ ದಿನ ಅಮ್ಮನ ಅನುಗ್ರಹದಿಂದ ಸುದಿನವಾಗಿರಲಿ. ನಮ್ಮ ಆಲಯದಲ್ಲಿ ವಾರಾಪೂಜಾ ಮಂಡಳಿಗಳಲ್ಲಿ ನಡೆಯುವಂತಹ ಪ್ರತಿಯೊಂದು ಉತ್ಸವವು ಪೂಜಾ ಆರಾಧನೆಯು ಎಲ್ಲ ಜಾಗಗಳಿಗಿಂತ ವಿಭಿನ್ನವಾಗಿರುತ್ತದೆ. ಯಾಕಾಗಿ ಹೀಗೆ ಎಂದು ಹಲವಾರು ಜನರು ಸಹ ನಮ್ಮ ಬಳಿ ಪ್ರಶ್ನಿಸುವುದುಂಟು. ಇದಕ್ಕಾದ ಸೂಕ್ತ ಉತ್ತರವನ್ನು ಎಲ್ಲರೂ ಮನಗೊಳ್ಳುವ ರೀತಿ ಪೂಜ್ಯನೀಯ ಅಮ್ಮನವರು ನುಡಿದಿರುವ ದೈವವಾಣಿಯೊಂದನ್ನು ಮತ್ತು ಅದರ ಸಂಕ್ಷಿಪ್ತ ವಿವರಣೆಯ ತಿಳಿದು ಅರ್ಥೈಸಿಕೊಳ್ಳಲು ಮುಂದಾಗೋಣವೇ ಶಕ್ತಿಗಳೇ? ಅಡಿಗಳಾರಿನ ಆಜ್ಞೆಯಂತೆಯೇ ಇಲ್ಲಿ ಎಲ್ಲವನ್ನೂ ಮಾಡಬೇಕು. ಅಡಿಗಳಾರಿನ ಬಳಿ ಯಾವುದೋ ಶಕ್ತಿ ಇದೆ ಎಂದು ಮಾತ್ರವೇ ನೆನೆಯಬೇಡ. ಯಾಕೆ, ನಾನೇ ಅಡಿಗಳಾರ್, ಅಡಿಗಳಾರೇ ನಾನು, ಅಡಿಗಳಾರೇ ಸಿದ್ಧನು, ಸಿದ್ಧನೇ ನಾನು, ನಾನೇ ಅವನು, ಅವನೇ ನಾನು. ಇದು ನಿನಗೆ ಈಗ ತಿಳಿಯುವುದಿಲ್ಲ. ಮಗುವಿನ ಭಾಷೆಯು ತಾಯಿಗೆ ಅರ್ಥವಾಗುತ್ತದೆ. ಆದರೆ ತಾಯಿಯ ಭಾಷೆಯು ಸೂಕ್ತ ಕಾಲ ಬರುವಾಗ ಮಾತ್ರವೇ ಮಗುವಿನಿಂದ ಅರ್ಥೈಸಿಕೊಳ್ಳಲು ಸಾಧ್ಯ. ಸೂಕ್ತ ಕಾಲ ಬರುವಾಗ ಮಾತ್ರವೇ ನಿನಗೆ ಅರ್ಥವಾಗುತ್ತದೆ. ವಿವರಣೆ: ಈ ದೈವವಾಣಿಯು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿಯ ಸಾರಾಂಶ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಮನುಜನು ಎಂದು ಪೂಜ್ಯನೀಯ ಅಮ್ಮನವರನ್ನು ತಾಯಿ ಆದಿಪರಾಶಕ್ತಿಯ ದಿವ್ಯ ಸ್ವರೂಪ ಎನ್ನುವುದನ್ನು ತಿಳಿದುಕೊಳ್ಳುತ್ತಾನೋ ಅಂದು ಅವನಿಗೆ ಆಧ್ಯಾತ್ಮಿಕದ ಪರಿಪೂರ್ಣತೆ ಉಂಟಾಗುತ್ತದೆ. ಅದು ತಿಳಿದ ನಂತರ ಅಮ್ಮನವರ ಮಾತುಗಳನ್ನು ದೈವವಾಕ್ಯಗಳಾಗಿ ನೆನೆದು ಪರಿಪಾಲಿಸಲು ಮುಂದಾಗುತ್ತಾನೆ. ತನ್ನ ಬದುಕಿನ ಪರ್ಯಂತವು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಅಮ್ಮನವರ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾನೆ. ಇದನ್ನು ಒಂದು ಅನಿಸಿಕೆಯಾಗಿ ಹೇಳುವುದು ಬೇರೆ, ಭಕ್ತಿಪೂರ್ವಕವಾಗಿ ಅನುಭವಿಸುವುದೇ ಬೇರೆ. ಒಬ್ಬರ ಬದುಕಿನಲ್ಲಿ ಧ್ಯೇಯವಾಗಿ ಈ ವಿಷಯ ಹೊಂದಿರಬೇಕು. ಒಂದು ತಾಯಿಗೆ ತನ್ನ ಮಗು ಮಾಡುತ್ತಿರುವ ಸದ್ದನ್ನು ನೋಡಿ ಅದಕ್ಕೆ ಏನು ಬೇಕು ಎನ್ನುವುದು ತಿಳಿಯುತ್ತದೆ. ಆದರೆ ಮಗು ತಾಯಿಯ ಮಾತುಗಳನ್ನು ತಿಳಿದುಕೊಳ್ಳಲು ಅದು ಬೆಳೆಯಬೇಕು. ನಾವು ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ದಿನ ತೊಡಗಿಸಿಕೊಂಡು ಬೆಳೆಯುವಾಗ ಅಮ್ಮನವರ ಬಗ್ಗೆ ಅರಿತುಕೊಳ್ಳಲು ಸಾಧ್ಯವಾಗುತ್ತದೆ. ಅಮ್ಮನವರೇ ತಾಯಿ ಆದಿಪರಾಶಕ್ತಿಯ ದಿವ್ಯ ಸ್ವರೂಪ ಎನ್ನುವುದನ್ನೂ ನಾವು ಮನಗೊಳ್ಳಲು ಸಾಧ್ಯವಾಗುತ್ತದೆ. ಓಂ ಶಕ್ತಿ.